ದೊಡ್ಡಬಳ್ಳಾಪುರದಲ್ಲಿರೋ SR ಫಾರ್ಮ್ಸ್ ಅಲ್ಲಿ ಇದೀವಿ. ಏನನ್ ಗುರಾಯಿಸ್ತ್ಯ ಕಣ್ಣಿದ್ರೆ ನೋಡ್ಬೇಕು ಗುರಾಯಿಸ್ಬಾರ್ದು. ಇವ್ರ ಫಾರ್ಮ್ ಯಾವ ತರ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಇಲ್ಲಿ ಯಾವ ತರ ಟೇಕ್ ಕೇರ್ ಮಾಡ್ತಾರೆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ ಮಾಡೋಣ. ಸೊ ಇದು ಆಕ್ಚುಲಿ ಏನ್ ವೆಯ್ಟ್ ಅಲ್ಲಿ ಇರುತ್ತೆ, ಯಾವ ತರ ವೇಯಿಂಗ್ ಸಿಸ್ಟಮ್ ನೋಡ್ತೀರಾ ಇದ್ರದ್ದೆಲ್ಲ. ಇದಕ್ಕೆ ನೀರಿಂಗ್ ಯಾವ ತರ ಕೊಡ್ತೀರಾ, ಮೇಲು ಫಿಮೇಲು ಯಾವ ತರ ರೆಕಗ್ನೈಸ್ ಮಾಡೋದು, ನೀವು ಓಪನ್ ಮಾಡಿ ತೋರಿಸ್ತೀರಾ ಭಾಸ್ಕರ್ ಸರ್ ಸೋ ನಾಟಿ ಅಲ್ಲ. ಸೊ ಆಮೇಲೆ ಡೈಲಿ ಒಂದೇ ಹೊತ್ತು ತಿನ್ನೋದ ಅಥವಾ ನಮ್ ತರ 3 ಹೊತ್ತು ತಿನ್ನುತ್ತಾ. ನೀವು ನೋಡಿರ್ತೀರ ಮೊಟ್ಟೆಲಿ ವೆರೈಟೀಸ್ ಇರುತ್ತೆ, ವೈಟ್ ಕಲರ್ ಇರುತ್ತೆ, ಒಂದು ನಾಟಿ ಸ್ಟೈಲ್ ಇರುತ್ತೆ. ಬಟ್ ಇಲ್ಲಿ ಯಾವ ತರ ಮೊಟ್ಟೆ ಇರುತ್ತೆ ಅಂತ ನೋಡೋಣ. ಇದು ನಾಟಿ ಸ್ಟೈಲ್, ಇದು ನಾಟಿ ಕೋಳಿ ಅಂತಲ್ಲ, ನಾಟಿ ಮೊಟ್ಟೆ ಅಂತಲ್ಲ, ಕಲರ್ ಹಂಗೆ ಇದೆ. ಕಲರ್ ಬರುತ್ತೆ ಸರ್, ಕಲರ್ ಇದೆ ಬಟ್ ನಾಟಿ ಕೋಳಿ ಅಲ್ಲ. ಕೋಳಿ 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 ಕುಸ್ತಿ ಕೋಳಿ ಬಾ ಮಸ್ತಿ ಕೋಳಿ ಬಾ. ಹಲೋ, ನಮಸ್ಕಾರ ಕರ್ನಾಟಕ. ನಾವತ್ತು ದೊಡ್ಡಬಳ್ಳಾಪುರದಲ್ಲಿರೋ SR ಫಾರ್ಮ್ಸ್ ಅಲ್ಲಿ ಇದೀವಿ. ಇವ್ರದ್ದು ಬೆಂಗಳೂರಲ್ಲಿ ನಿಮಗೆ SR ಡೈಲಿ ನ್ಯೂಟ್ರಿಷನ್ಸ್ ಅಂತ ಕೇಳಿರ್ತೀರ. ಔಟ್ಲೆಟ್ಸಲ್ಲಿ ನಿಮಗೆ ಚಿಕನ್ನು, ಫಿಶ್ಶು ಮತ್ತು ಮಟನ್ ಸಹ ಸಿಗುತ್ತೆ. ಬಟ್ ಅವರ ಆ್ಯಕ್ಚುಯಲ್ ಚಿಕನ್ಸು ಪ್ರತಿಯೊಂದನ್ನು ಬ್ರೀಡ್ ಆಗೋದು ಎಲ್ಲದು ಇದೇ ಜಾಗದಲ್ಲಿ. ಸೊ ಅದಕ್ಕೆ ನಿಮಗೆ ಬೆಂಗಳೂರಲ್ಲಿ ಸಿಗೋಂಥ ಚಿಕನ್ನು ತುಂಬಾ ಕಮ್ಮಿ. ಟ್ರಾನ್ಸ್ಪೋರ್ಟೇಷನಲ್ಲಿ ಅವರಿಗೆ ಸಿಕ್ಕಾಬಟ್ಟೆ ಉಳಿಯುತ್ತೆ. ಆ ಫಾರ್ಮ್ ನಿಯರ್ ಬೈ ಇರೋದ್ರಿಂದ ಪ್ರತಿಯೊಂದು ಡೀಟೇಲ್ ಇವ್ರದ್ದೇ ಆದಂಥ ಫೀಡಿಂಗ್ ಇದೆ. ಆಮೇಲೆ ಎಲ್ಲದನ್ನೂ ಇವರೇ ಪ್ರೊಸೆಸ್ ಮಾಡೋದ್ರಿಂದ, ಟ್ರಾನ್ಸ್ಪೋರ್ಟೇಷನ್ ನಿಯರ್ ಇರೋದ್ರಿಂದ ನೀವು ತಿನ್ನೋ ಚಿಕನ್ನು SR ಡೈಲಿ ನ್ಯೂಟ್ರಿಷನ್ಸಲ್ಲಿ ತುಂಬಾ ಪ್ರೈಸಿಂಗ್ ಕಮ್ಮಿಯಲ್ಲಿ ಸಿಗುತ್ತೆ. ಸೊ ಇವ್ರ ಫಾರ್ಮ್ ಯಾವ ಥರ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಇಲ್ಲಿ ಯಾವ ಥರ ಟೇಕ್ ಕೇರ್ ಮಾಡ್ತಾರೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ ಮಾಡೋಣ. ನಾವು ಈಗಿರೋ ಫಾರ್ಮ್ ಬಂದ್ಬಿಟ್ಟು ಇಲ್ಲಿ ಬ್ರೀಡಿಂಗ್ ನಡೆಯುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಬಾಯ್ಲರ್ ಚಿಕನ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತೋರಿಸಿದ್ದೆ. ಇನ್ ಕೇಸ್ ನೀವೇನಾದರೂ ಮಿಸ್ ಮಾಡಿದ್ರೆ ಇಲ್ಲಿ ಮೇಲ್ಗಡೆ ಲಿಂಕ್ ಹಾಕಿರ್ತೀನಿ, ಹೋಗಿ ಅದನ್ನ ನೋಡಿ. ಬ್ರೀಡಿಂಗ್ ಫಾರ್ಮಲ್ಲೂ 2 ಥರದ ಸೆಗ್ಮೆಂಟ್ ಇರುತ್ತೆ, ಅಂದರೆ 2 ಥರದ ಫಾರ್ಮ್ ಇರುತ್ತೆ. ವೀಕ್ 6 ಇಂದ 16 to 18 ತನಕ ಒಂದು ಫಾರ್ಮಲ್ಲಿ ಟೇಕ್ ಕೇರ್ ಮಾಡಿದ್ರೆ, ನಂತರ ಅದನ್ನು ಶಿಫ್ಟ್ ಮಾಡಿ ವೀಕ್ 16 to ವೀಕ್ 67 ತನಕ ಟೇಕ್ ಕೇರ್ ಮಾಡ್ತಾರೆ. ಆ ಪ್ರೊಸೆಸ್ಸಲ್ಲಿ ಎಗ್ ಸಹ ಪ್ರೊಡ್ಯೂಸ್ ಆಗುತ್ತೆ. ವೀಕ್ 67 ಆದಮೇಲೆ ಅದ್ರ ಎಗ್ ಕೊಡೋ ಎಬಿಲಿಟೀಸ್ ತುಂಬಾನೇ ಕಮ್ಮಿಯಾಗಿ ಹೋಗ್ಬಿಡುತ್ತೆ. ನಂತರ ಆ ಚಿಕನ್ನು ಸಹ ಬಾಯ್ಲರ್ ಕೋಳಿ ಥರನೂ ಜನ ತಿಂತಾರೆ. ಬನ್ನಿ, ಸುಭಾಷ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ, ಒಂದಿಷ್ಟು ಡಿಸ್ಕಷನ್ ಮಾಡೋಣ. ಸುಭಾಷ್ ಅವರೇ ನಮಸ್ಕಾರ. ತುಂಬ ಬಿಸಿ ಇದ್ದೀರಾ ಅನ್ಕೊಂತೀನಿ, ಬಟ್ ನನಗೆ ಒಂದಿಷ್ಟು ಕ್ವಶನ್ಸ್ ಇದೆ, ಚೂರು ಹೆಲ್ಪ್ ಮಾಡಿ. ಫಸ್ಟ್ ಕ್ವಶನ್ ಏನು ಕೇಳ್ತೀನಿ ಅಂದರೆ, ನಾನು ಆಗಲೇ ಬಂದಾಗ ಸ್ವಲ್ಪ ಸೈಲೆಂಟ್ ಆಗಿದೆ, ಬಟ್ ಆದ್ರೂ ಸ್ವಲ್ಪ ನಾಯ್ಸ್ ಮಾಡ್ತಿತ್ತು. ನೀವು ಒಳಗೆ ಬರ್ತಿದ್ರೆ ಭಯಪಟ್ಟು ಸೈಲೆಂಟ್ ಆಗ್ಬಿಡ್ತಾರ? ಹೌದೌದು, ಯಾಕಂದ್ರೆ ನಾವು ದಿನ ಓಡಾಡ್ತೀವಲ್ಲ, ಚಿಕ್ಕ ಮರಿಯಿಂದ ಸಾಕ್ತಿವಲ್ಲ, ಅದರಿಂದ ಸ್ವಲ್ಪ ರೆಕಗ್ನೈಸ್ ಮಾಡುತ್ತೆ ಅಂತೀರಾ. ಇದಕ್ಕೆ ನೀರಿಂಗ್ ಯಾವ ತರ ಕೊಡ್ತೀರಾ ಸರ್? ಇದು ಬಂದು ನೀರು ಇಲ್ಲಿ ನಿಪ್ಪಲ್, ಇದಕ್ಕೆ ಹೇಳ್ತಾರೆ ನಿಪ್ಪಲ್. ಓಕೆ, ಇದರಿಂದ ನೀರು ಬರೋದು. ಓಕೆ, ಸೊ ಅದು ಆಟೋಮೆಟಿಕ್ ಆಗಿ ಅದೇ ಬಾಯಿ ಹಾಕಿ ಕುಡಿಯುತ್ತಾ? ಅದೇ ಬಾಯಿ ಹಾಕಿ ಕುಡಿತಾರೆ. ನೋಡಿ, ಕುಡಿತಾ ಇದ್ದಾರೆ ನೋಡಿ. ಸರ್ ನಾನು ಅದೇ ನೋಡಿದೆ, ನೀವು ಆಮೇಲೆ ಯಾವ ತರ ಫೀಡ್ ಮಾಡ್ತೀರಾ ವಾಟರ್ ಅಂತ ಒಂದು ಇದಿತ್ತು, ಡೌಟ್ ಇತ್ತು. ಬಟ್ ಓಕೆ, ಇದು ಫೀಡರ್ ನಮಗೆ. ಇದು ಫೀಡರ್. ಬೆಳಿಗ್ಗೆ 5:15ಗೆ ಒಂದು ಫೀಡ್ ಹಾಕ್ತೀವಿ. ಓಕೆ, ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ 5:45ಗೆ ಇದ್ರ ಫೀಡಿಂಗ್ ಸ್ಟಾರ್ಟ್ ಆಗುತ್ತೆ. 1 ಅವರ್ಗೆ ಕಂಪ್ಲೀಟ್ ಆಗುತ್ತೆ. 1 ಅವರಿಗೆ ಕಂಪ್ಲೀಟ್ ಆಗುತ್ತೆ. ಸೊ ಆಮೇಲೆ ಡೈಲಿ ಒಂದೇ ಹೊತ್ತು ತಿನ್ನೋದ ಅಥವಾ ನಮ್ಮ ತರ 3 ಹೊತ್ತು ತಿನ್ನುತ್ತಾ? ಇಲ್ಲ, ಒನ್ ಟೈಮ್ ತಿನ್ನುತ್ತೆ ಅಷ್ಟೇ, ತಿರ್ಗಾ ನಾಳೆ ಬೆಳಿಗ್ಗೆ. ಸೊ ಇದು ಆಕ್ಚುಲಿ ಏನ್ ವೆಯ್ಟ್ ಅಲ್ಲಿ ಇರುತ್ತೆ, ಯಾವ ತರ ವೇಯಿಂಗ್ ಸಿಸ್ಟಮ್ ನೋಡ್ತೀರಾ ಇದ್ರದ್ದೆಲ್ಲ? ಅಲ್ಲಿ ಸ್ಕೇಲ್ ಐತೆ ನಮ್ಮ ತೂಕ. ಒಂದೊಂದು ಕೋಳಿ ಕಾಲು, ಕೋಳಿ ಐತಲ್ಲ, ಇಟ್ಕೊಳೋದು, ಕಾಲು ತೆಗ್ಲಾಕೋದು. ಓಕೆ, ಆಮೇಲೆ ಇದ್ರ ವೈಟ್ ಎಷ್ಟು ಅಂತ ನಮ್ಗೆ ತೋರಿಸ್ತದೆ. ಅದರಿಂದ ನಾವು ನೋಡಿ ಇದು ಮಾಡ್ತೀವಿ, ಟ್ಯಾಲಿ ಮಾಡ್ತೀವಿ ನಾವು. ಇಷ್ಟು ಕೋಳಿದು ಚೆಕ್ ಮಾಡ್ತೀರಾ? ಅಲ್ಲ, 10% ಅಷ್ಟೇ. ಓಕೆ, ಸೊ ಆವರೇಜ್ ತಗೊಂತೀವಿ 10% ತಗೊಂಡು ಆಮೇಲೆ ಇದು ನಾವು ಇದು ಮ್ಯಾನ್ಯುಯಲ್ ಇರುತ್ತೆ, ಅದರಿಂದ ನೋಡ್ಕೊಂಡು ಎಷ್ಟು ಮೇವು ಹಾಕ್ಬೇಕು, ಎಷ್ಟು ಜಾಸ್ತಿ ಹಾಕ್ಬೇಕು, ಇಲ್ಲ ಕಮ್ಮಿ ಹಾಕ್ಬೇಕು, ಇಲ್ಲ. ಸೊ ಅಂದ್ರೆ ಫೀಡ್ ನ ಹೇಳ್ತೀರಾ? ಹೌದು, ಫೀಡು. ಸೊ ಅಂದ್ರೆ ಇದು ಈಗ ಅಟ್ ಪ್ರೆಸೆಂಟ್ ಇದ್ರಲ್ಲಿ ಈಗ 3 ಇದೆ. ಸೊ ಇದು 4-5 ಇಡಕ್ಕಾಗೋದಿಲ್ಲ, ಓನ್ಲಿ 3. ಎಲ್ಲದರಲ್ಲೂ 3 ಕಾಣಿಸ್ತದೆ ನನಗೆ ಅದಕ್ಕೆ. ಸೊ 3ಗೆ ಅಂತ ಹೇಳಿದ್ರೆ ಲೈಕ್ ನೀವು ಫೀಡ್ ಹಾಕ್ಬೇಕಾದ್ರೆ ಏನಂದ್ರೆ ಪ್ರತಿಯೊಂದಕ್ಕೊಂದು ಮೆಜರ್ ಮಾಡಿ ಹೇಳ್ತೀರಾ? ಲೈಕ್ ಮೇಲ್ ಫೀಮೇಲ್ ಗೆ ಸಪರೇಟ್. ಹೌದು, ಸಪರೇಟ್. ಏನ್ ಗ್ರಾಮ್ಸ್ ಬರುತ್ತೆ ಇವಾಗ 53 ನಡೀತಾ ಇದೆ ಸರ್. ಫಿಮೇಲ್ಗೆ, ಮೇಲ್ಸ್ ಬಂದು 73 ನಡೀತಾ ಇದೆ. 73 ನಡೀತಾ. ಓಕೆ, ಸೊ ಈಗ ನಾರ್ಮಲಿ ನೋಡ್ಬೇಕಂದ್ರೆ ಮೇಲು ಫಿಮೇಲು ಯಾವ ತರ ರೆಕಗ್ನೈಸ್ ಮಾಡೋದು, ನೀವು ಓಪನ್ ಮಾಡಿ ತೋರಿಸ್ತೀರಾ? ಭಾಸ್ಕರ್ ಸರ್ ಸೋ ನಾಟಿ ಅಲ್ಲ. ಮರಿ ಫಸ್ಟ್ ಮರಿ ಬರುತ್ತಲ್ಲ, ಓಕೆ, ಅವಾಗ ಏನಿರುತ್ತೆ, ಈಗ ಉಗುರು ಐತಲ್ಲ, ಬೇರೆ ಇದು ಉಗುರು ಐತಲ್ಲ, ಇದು ಮೇಲ್ಸ್ ಮರಿ ಬಂದಾಗ ಕಟ್ಟಿಂಗ್ ಇರುತ್ತೆ.
ಓಕೆ ಫುಲ್ ಕಟಿಂಗ್ ಇರುತ್ತೆ, ಇದು ಕಟಿಂಗ್ ಇರಲ್ಲ. ಇದು ಇವಾಗ ಹಿಂಗೆ ಐತೆ, ಮರಿ ಬಂದಾಗ ಹಿಂಗೆ ಇರೋದು. ಅವಾಗ ನಮ್ಗೆ ಮೇಲ್ ಸೈಜ್ ಇದ್ದಾಗ ಕಂಡು ಹಿಡಿತೀವಿ ಇದು ಮೇಲ್ ಸೈಜ್ ಫಿಮೇಲ್ ಅಂತ. ಮತ್ತೆ ಬಟ್ ಇದು ಐತಲ್ಲ ಕೂಮು, ಓಕೆ, ಇದು ಒಂಥರ ಡಿಸೈನ್ ಐತೆ, ಕಟಿಂಗ್ ಐತೆ. ಇದು ಒಂದು ದೊಡ್ಡದಾದ್ಮೇಲೆ ಇದು ಫೀಮೇಲ್ ಆಗುತ್ತೆ, ಫಿಮೇಲ್ಗೆ ಕಾಣಿಸುತ್ತೆ ನಮ್ಗೆ. ಮೇಲ್ ಓಕೆ, ಹಿಂಗ್ ಉದ್ದಕ್ಕೆ ಕಟ್. ಮೇಲ್ ಆದ್ರೆ ಅದು ಏನು ಇರೋದಿಲ್ಲ, ಪ್ಲೈನ್ ಇರುತ್ತೆ. ಇದು ಟಚಿಂಗ್ ಯಾವಾಗಿದೆ ಮೇಲ್? ಇದೆಲ್ಲ ಮೇಲ್ ಹಂಗಾರೆ? ಇದೆಲ್ಲ ಮೇಲು, ಇದು ಮೇಲು. ಓಕೆ, ಇಲ್ಲಿ ನೋಡಿ ಪ್ಲೇನ್ ಐತೆ, ಸ್ವಲ್ಪ ಡಿಸೈನ್ ಐತೆ. ಈ ಮರಿ ಚಿಕ್ಸ್ ಮರಿ ಬರುತ್ತೆ, ಸಣ್ಣ ಮರಿ, ಅವಾಗ ಇದು ಟಚಿಂಗ್ ಕಟ್ ಮಾಡಿರ್ತಾರೆ ಅವರು ಮಿಷಿನ್ ಇಂದ. ಓಕೆ, ಮರಿ ಬರುತ್ತಲ್ಲ ಅವರು ಹಂಗೆ ಟಚಿಂಗ್ ಮಾಡಿ ಕಳಿಸ್ತಾರೆ. ಗೊತ್ತಾ? ಅವಾಗ ಮರಿಯಲ್ಲಿ ಗೊತ್ತಾಗುತ್ತೆ, ನಮ್ಗೆ ಮರಿಯೆಲ್ಲ ಗೊತ್ತಾಗೋದು. ಯಾಕಂದ್ರೆ ಉಗುರು ಆಮೇಲೆ ಬೆಳೆಯುತ್ತೆ. ಸೊ ಫಸ್ಟಿಗೆ ಇನಿಷಿಯಲಿ ಆ ತರ ಮಾಡ್ತಾರೆ. ಸ್ವಲ್ಪ ಬೆಳೆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ತಲೆ ನೋಡಿದಾಗಲೂ ಗೊತ್ತಾಗುತ್ತೆ ಅದ್ರ ಕೊಂಬ್ ಇತ್ತು ಅಂತ ಹೇಳಿದ್ರೆ ಫೀಮೇಲು, ಪ್ಲೈನ್ ಇತ್ತು ಅಂತ ಹೇಳಿದ್ರೆ ಅದು ಮೇಲು. ಓಕೆ, ಸೊ ಇದ್ರದ್ದು ವ್ಯಾಕ್ಸಿನ್ ಎಲ್ಲ ಯಾವ ತರ ನಡೀತಾ ಇರುತ್ತೆ ಸಣ್ಣ ವಯಸ್ಸಿಗೆ? ಸರ್ ಸ್ಟಾರ್ಟಿಂಗ್ ಬಂದಾಗ ಅವ್ರದ್ದು ಮರಿ ಬರುತ್ತಲ್ಲ ಚಿಕ್ಸು, ಅವ್ರದ್ದೊಂದು ಶೆಡ್ಯೂಲ್ ಬರುತ್ತೆ, ಅದು ನೋಡಿ ನಾವು ಫಾಲೋ ಮಾಡ್ಬೇಕಷ್ಟೇ. ಓಕೆ, ಅದ್ರಾಗ ಇರುತ್ತೆ, ಡೇಟ್ ಇರುತ್ತೆ, ಲ್ಯಾಬ್ ಇಂದ ಬಂದ್ಬಿಟ್ಟಿರುತ್ತೆ ನಿಮಗೆ ಇನ್ಫಾರ್ಮೇಶನ್, ಲೈಕ್ ಯಾವಾಗ ವ್ಯಾಕ್ಸಿನ್ ಮಾಡಬೇಕು ಏನು ಅಂತ. ಅದು ನೋಡಿ ನಾವು ಫಾಲೋ ಮಾಡ್ತೀವಿ. ಡಾಕ್ಟರ್ಸ್ ಹೇಳ್ತಾರೆ, ದೊಡ್ಡವರು ಇದ್ದಾರೆ ಅವ್ರಿಗೆ ಹೇಳ್ತಾರೆ, ಅವರು ನಮ್ಗೆ ಹೇಳ್ತಾರೆ ಈ ತರ ಮಾಡಿ ಅಂತ. ಸೊ ವೆಟರ್ನರಿ ಡಾಕ್ಟರ್ಸ್ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ ಅಥವಾ ಬರ್ತಾರೆ ಏನಾದ್ರೆ ಸ್ವಲ್ಪ ತೊಂದರೆ ಆದಾಗ ಎಲ್ಲ ಬರ್ತಾರೆ. ಪ್ರಾಬ್ಲಮ್ ಏನಿಲ್ಲ ಅಂದ್ರೆ ನಮ್ಮ GM ಸರ್ ಇದ್ದಾರೆ, ಅವರು ಎಲ್ಲ ಮೇಂಟೈನ್ ಮಾಡ್ತಾರೆ. ನೈಸ್. ಸೊ ಅದು ಬಿಟ್ಟರೆ ಇಲ್ಲಿ ಇದು ಒಂದು ಆಲ್ಮೋಸ್ಟ್ ಲೈಕ್ ನಿಮ್ಮ ಇನ್ಚಾರ್ಜ್ ಬರೀ ಲೈಕ್ 18 ವೀಕ್ಸ್ ತನಕ, ಆಮೇಲೆ ನೀವು ಅಲ್ಲಿ ಇನ್ನೊಂದು ಫಾರ್ಮಿಗೆ ಕಳಿಸ್ಕೊಡ್ತೀವಿ. ಸೊ ಅಲ್ಲಿ ಆಲ್ಮೋಸ್ಟ್ ಲೈಕ್ ನೀವು ಆಗಲೇ ಹೇಳ್ತಿದ್ರಿ ಲೈಕ್ 18 ಅಥವಾ 16 ಅಥವಾ 18 ಯಾವಾಗ ಆಗುತ್ತೆ ಅದು ಕಳಿಸ್ತೀರಾ. ಅಲ್ಲಿಂದ 67, 68, 66, 67 ವೀಕ್ ತನಕ ಆಲ್ಮೋಸ್ಟ್ ಲೈಕ್ ಅದು ರೆಡಿ ಆಗುತ್ತೆ. ಥ್ಯಾಂಕ್ ಯು ಸುಭಾಷ್ ಅವರೇ, ತುಂಬಾ ಇನ್ಫಾರ್ಮೇಟಿವ್ ಆಗಿ ಎಲ್ಲ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಸೊ ನಾವೀಗ ಇನ್ನೊಂದು ಫಾರ್ಮಿಗೆ ಅದಕ್ಕೂ ಹೋಗ್ತೀವಿ. ಅಲ್ಲಿ ಪ್ರಾಬ್ಲಿ ನೀವು ಆಗಲೇ ಹೇಳಿದ್ರಲ್ಲ 18 ವೀಕ್ಸ್ ಎಬೋದೆಲ್ಲ ಅಲ್ಲಿ ನಡೆಯುತ್ತೆ ಅಂತ. ಸೊ ಅಲ್ಲಿ ಯಾವ ಥರ ಪ್ರೊಸೆಸ್ ನಡೆಯುತ್ತೆ, ಯಾವ ಥರ ಟೇಕ್ ಕೇರ್ ತಗೊತಾರೆ, ಮೊಟ್ಟೆ ಯಾವಾಗ ಆಗುತ್ತೆ, ನಾವು ಹೋದಾಗ ಇನ್ ಕೇಸ್ ಏನಾದರೂ ಮೊಟ್ಟೆ ಇಡ್ತಾ ಇದ್ರೆ ನಾವು ಅದು ನಿಮ್ಗೆ ತೋರಿಸ್ತೀವಿ ಯಾವ ಕಲರಲ್ಲಿ ಇರುತ್ತೆ. ಯೂಶಲಿ ನೀವು ನೋಡಿರ್ತಾರೆ ಮೊಟ್ಟೆಯಲ್ಲಿ ವೆರೈಟೀಸ್ ಇರುತ್ತೆ, ವೈಟ್ ಕಲರ್ ಇರುತ್ತೆ, ಒಂದು ನಾಟಿ ಶೈಲಿ ಇರುತ್ತೆ. ಬಟ್ ಇಲ್ಲಿ ಯಾವ ಥರ ಮೊಟ್ಟೆ ಇರುತ್ತೆ ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಇನ್ನೊಂದು ಫಾರ್ಮಿಗೆ ಹೋಗಿ ಇಲ್ಲಿಂದ ನೆಕ್ಸ್ಟ್ ಕಂಟಿನ್ಯೂಷನ್ ಮಾಡೋಣ ಇದ್ರ ಜರ್ನಿನ. ಬರ್ರ. ನಮಸ್ಕಾರ ರಮೇಶ್ ಅವರೇ. ಸರ್ ಹೇಳಿ ಸರ್. ಎಷ್ಟು ವರ್ಷದಿಂದ ಇಲ್ಲಿ ನೀವು ಕೆಲಸ ಮಾಡ್ಕೊಂಡಿದ್ದೀರಾ? ಸರ್ ನಾನು ಬಂದಿಲ್ಲಿಗೆ ಒಂದು ವರ್ಷದ ಹತ್ತಿರ ಆಯ್ತು ಸರ್. ಓಕೆ, ಮುಂಚೆನೂ ನೀವು ಕೋಳಿ ಫಾರ್ಮ್ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೆ ಸರ್. ಬೇರೆ ನಾನು ರಾಜನಗುಂಟೆ ಫಾರ್ಮಲ್ಲಿ ಒಂದು 15 ವರ್ಷ ಇದ್ದೆ. ಓಕೆ, ಒಂದು 20-23 ವರ್ಷ ನನ್ನ ಎಕ್ಸ್ಪೀರಿಯನ್ಸ್ ಸರ್ ಪೋಲ್ಟ್ರಿ ಫಾರ್ಮ್. ಸೊ ನಿಮಗೆ ತಿನ್ನೋ ಚಿಕನ್ ಪ್ರತಿಯೊಂದು ಗೊತ್ತು, ಲೈಕ್ ಯಾವ ಥರ ಇದನ್ನು ಬೆಳೆಸಬೇಕು. ಒಂದು ನಾವು ತಿನ್ನುವಂಥ ನಮಗೇನಂದ್ರೆ ಯೂಶಲಿ ನಮ್ಗೆ ಗೊತ್ತಿರೋದಿಲ್ಲ ಎಷ್ಟು kg ತಿನ್ನಬೇಕು, ಯಾವ ಥರ ತಿನ್ನಬೇಕು ಕೋಳಿ ಅಂತ. ಬಟ್ ನಿಮಗೆ ಈ ಜರ್ನಿನೇ ನಿಮ್ದು ಎಂಟೈರ್ ಲೈಫ್ ಇದಕ್ಕೆ ಕೊಟ್ಬಿಟ್ಟಿದ್ದೀರಾ. ಸೊ ಇಲ್ಲಿ ಸ್ಟೆಪ್ ವೈಸ್ ಇದೆಯಲ್ಲ, ಸೊ ಇದು ಒಟ್ಟು ಒಂದು ಇದರಲ್ಲಿ 4 ಸ್ಟೆಪ್ ಇದೆ ಅನ್ಸುತ್ತೆ. ಇದೊಂದು, ಇದು ಆ ಕಡೆ ಕೆಳಗೆ. ಸೊ ಒಂದು ಇದರಲ್ಲಿ ಎಷ್ಟು 250 ಇದೆ ಅಂತಾರ ಸರ್? ಇದರಲ್ಲಿ 478 ಬರ್ಡ್ಸ್ ಇದೆ ಒಂದು ಲೈನಲ್ಲಿ, ಒಂದು ಲೈನ್ ಸಿಂಗಲ್ ಲೈನ್. ಓಕೆ, 478 ಬರ್ಡ್ಸ್. ಸೊ ಆ ಥರ 4 ಲೈನ್ ಅಂದ್ರೆ ಒಂದು ಇದರಲ್ಲಿ 1000 ಚಿಲ್ಡ್ರ ಮೇಲೆ. ಸೊ ಈ 3 ಲೆಕ್ಕ ಹಾಕೊಂಡು ನೋಡಿದ್ರೆ 5,000 ಬರುತ್ತೆ. ಸೊ ಇದು ಆಕ್ಚುಲಿ ಮೊಟ್ಟೆ ಕೊಡೋದು ಯಾವಾಗ ಶುರು ಮಾಡುತ್ತೆ ಹಂಗಾದ್ರೆ? 22 ವೀಕ್ಸ್ ಸ್ಟಾರ್ಟ್ ಆಗುತ್ತೆ. ವೀಕ್ 67 ನಂತರ ಎಗ್ ಕೊಡೋದು ಸ್ಟಾಪ್ ಆಗುತ್ತೆ. ನಂತರ ಈ ಬ್ರೀಡ್ನು ಸಹ ತಿನ್ನೋರು ತುಂಬಾನೇ ಜನ ಇದ್ದಾರೆ. ಸೊ ನೀವು ತಿಂತೀರಾ ಅಂತ ಅಂದ್ರೆ ಕಮೆಂಟ್ ಅಲ್ಲಿ ನನಗೆ ತಿಳಿಸಿ. ಆಕ್ಚುಲಿ ಬ್ರೀಡ್ ಯಾವ್ದು ಇದೆ ಅಂತಾರೆ ಸರ್? ವೆಂಕಾಬ 400 ಬ್ರೀಡ್ ಇದೆ. ವೆಂಕಾಬ 400 ಇಲ್ಲಿ ಎಂಟೈರ್ ಇರೋದು ಅದೇನಾ? ಇಲ್ಲ 430 ಬ್ರೀಡ್ ವೆಂಕಾಬ. ಒಂದು ಕೋಳಿ ಒಂದು ದಿವಸಕ್ಕೆ ಒಂದು ಮೊಟ್ಟೆ ರೆಡಿ ಮಾಡಬೇಕು ಅಂತಂದ್ರೆ 1.25 ದಿವಸ ತಗೋಬಹುದು, ಇಲ್ಲ 2 ದಿವಸ ತಗೋಬಹುದು, ಇಲ್ಲ 1.5 ದಿವಸ ತಗೋಬಹುದು. ಇದು ಮಳೆ ಎಲ್ಲ ಇದ್ದಾಗ ಅಷ್ಟು ಪ್ರೊಡಕ್ಷನ್ ಒಳಗಡೆ ರೆಡಿ ಆಗಲ್ಲ. ಬಿಸಿಲು ಜಾಸ್ತಿ ಇದ್ದಾಗ ಇಮಿಡಿಯೇಟ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ. 1.25 ದಿವಸಕ್ಕೆ ಒಂದು ಕೋಳಿ ಮೊಟ್ಟೆ ಬರುತ್ತೆ. ಸೊ ಇದು ಡೈಲಿ ತೆಗಿತಾ ಇರ್ತೀರಾ? ಡೈಲಿ ಮೊಟ್ಟೆ ಬರುತ್ತೆ ಸರ್. ಮತ್ತೆ ಇದಕ್ಕೆ ಇನ್ಸುಮಿನೇಷನ್ ಮರಿ ಆಗಬೇಕು, ಇನ್ಸುಮಿನೇಷನ್ ಮಾಡಬೇಕು. ಡೈಲಿ ಇನ್ಸುಮಿನೇಷನ್ ಇರುತ್ತೆ. ಇನ್ಸುಮಿನೇಷನ್ ನಾನು ಆಲ್ಮೋಸ್ಟ್ ನೋಡ್ತಾ ಇದ್ರೆ ಎಲ್ಲ ಒಂದೇ ವೇಟ್ ತರ ಕಾಣಿಸ್ತಾ ಇದೆ. ಎಷ್ಟು ಕಿಲೋ ಇದೆ ಆಕ್ಚುಲಿ ಒಂದೊಂದು? ಸರ್ ಈಗ ಫೀಮೇಲ್ 3.5 ಇದೆ, ಮೇಲ್ಸ್ 4.9 ಇದೆ. ಇವೆಲ್ಲ ಮೇಲಾ? ಮೇಲ್ಸ್. ಇದು ಫೀಮೇಲ್, ಇದು ಮೇಲ್ಸ್, ಇದು ಫೀಮೇಲ್. ಯಾವ್ದು ಆಕ್ಚುಲಿ ಟೇಸ್ಟ್ ಆಗಿರುತ್ತೆ ಸರ್? ಮೇಲ್ ಕೋಳಿಗೆ ಟೇಸ್ಟ್ ಆಗಿರುತ್ತಾ? ಇಲ್ಲ ಅವರ ಚಾಯ್ಸ್. ಅವ್ರ ಚಾಯ್ಸ್. ಕೆಲವರು ಮೇಲ್ಸ್ ತಿಂತಾರೆ. ಇದೆಲ್ಲದು ಅಂತ ವೇಸ್ಟೇಜ್ ಕೆಳಗೆ ಬಿದ್ದಿರೋದು. ಸೊ ಇದನ್ನ ಹೇಗೆ
ಲೈಕ್ ಯಾವಾಗ ಕ್ಲೀನ್ ಮಾಡ್ತೀರಾ, ಇದ್ರದ್ದು ವೇಸ್ಟೇಜ್ ಸರ್ ಮ್ಯಾನೇಜ್ಮೆಂಟ್ ಯಾವ ತರ ನಡೆಯುತ್ತೆ? ಮ್ಯಾನೇಜ್ಮೆಂಟ್ ಅಂದರೆ ಇದು ಗೊಬ್ಬರ ಇದೆಯಲ್ಲ ಸರ್, ಅದು ಡ್ರೈ ಆಗುತ್ತೆ. ಅದೇನು ಅಂದರೆ ಈ ಓಕೆ ಏಜ್ ಕಂಪ್ಲೀಟ್ ಆಗಬೇಕು, ಓಕೆ ಆದಂತ ಆಟೋಮೆಟಿಕ್ ಅದು ಡ್ರೈ ಆಗುತ್ತೆ. ಇದು 1 year ಒಂದ್ಸರಿ ಯಾವಾಗ ಕೋಳಿ ನಾವು ಲಿಫ್ಟ್ ಮಾಡ್ತೀವೋ ಮಾಡಿದಾಗ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪೂರ್ತಿ ಮೆಡಿಸಿನ್ ಆಗುತ್ತೆ, ಫಾರ್ಮಲಿನ್ ಸ್ಪ್ರೇ, ಡಿಸ್ಇನ್ಫೆಕ್ಟ್ ಎಲ್ಲ ಸ್ಪ್ರೇ ಆಗುತ್ತೆ, ವಾಷಿಂಗ್ ಆಗುತ್ತೆ, ಸೋಪ್ ಆಯಿಲ್ ವಾಷಿಂಗ್ ಆಗುತ್ತೆ, ಕೆಳಗಡೆ ಸುಣ್ಣ ಎಲ್ಲ ಹಾಕ್ಬೇಕಾಗುತ್ತೆ. ಓಕೆ ಒಂದು ಈ ಗೊಬ್ಬರದ ಒಂದು ಚೂರು ಇರಬಾರ್ದು, ಎಲ್ಲ ಏನಾಗುತ್ತೆ ಯಾವ ತರ ಹೊಸ ಮಣ್ಣು. ಸೊ ಆಮೇಲೆ ಅದೆಲ್ಲ ಕ್ಲೀನ್ ಮುಗಿದ್ಮೇಲೆ ನೆಕ್ಸ್ಟ್ ಹೊಸ ಬ್ಯಾಚ್ 16ನೇ ವೀಕ್ದು ಬರುತ್ತೆ, ಕೋಳಿ ಬಂದು ಇಲ್ಲಿ ಕೂರುತ್ತೆ. ಎಲ್ಲ ಸುಣ್ಣ ಹಾಕ್ಬೇಕು, ಕ್ಲೀನ್ ಆಗಿದೆ. ಒಂದು ಹೊಸ ಶೆಡ್ ಮೊಟ್ಟೆ ಇಲ್ಲಿ ರೆಡಿ ಆಗಿದೆ. ಸೊ ಅಲ್ಲಿ ಬಿಟ್ಟಿರೋದು ಇಲ್ಲಿಂದ ಉಳ್ಕೊಂಡು ಇಲ್ಲಿ ಬಂದ್ಬಿಡುತ್ತೆ ಸರ್. ಮೊಟ್ಟೆ ಇಲ್ಲಿ ಒಳಗಡೆ ಇಲ್ಲಿ ಒಂದು ಯಾವ್ದು ಹೊಡೆದೋಗೋದಿಲ್ವಾ? ಹೋಗಲ್ಲ ಸರ್, ಒಂದೊಂದು ಹೋಗುತ್ತೆ, ಹೋಗಲ್ಲ ಅಷ್ಟಾಗಿ, ಅಷ್ಟೊಂದು ಇದಾಗೋದಿಲ್ಲ. ಸೊ ಈ ತರ ಇದು ನಾಟಿ ಸ್ಟೈಲ್, ಇದು ನಾಟಿ ಕೋಳಿ ಅಂತಲ್ಲ, ನಾಟಿ ಮೊಟ್ಟೆ ಅಂತಲ್ಲ, ಕಲರ್ ಹಂಗೆ ಇದೆ. ಕಲರ್ ಬರುತ್ತೆ ಸರ್, ಕಲರ್ ಇದೆ, ಬಟ್ ನಾಟಿ ಕೋಳಿ ಅಲ್ಲ ಇದು. ಅದೇ ನಾನು ಅದೇ ಅನ್ಕೊಂಡೆ, ಇದ್ಯಾ ಕಲರ್ ಈ ತರ ಇದೆ ನಾಟಿ ಕೋಳಿ ಅಲ್ಲ. ಸೊ ಇದ್ರದ್ದು ಕಲರ್ ಇದೇ ತರ ಬರೋದು, ಈ ಬ್ರೀಡ್ ಅದೊಂದು ಬ್ರೀಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಬಟ್ ಆಮೇಲೆ ಬೆಂಗಳೂರಲ್ಲಿ ಈ ತರ ನಾಟಿ ಕೋಳಿ ಅಂತ ಮಾಡ್ತಾರೆ ಅನ್ಕತೆ. ಮಾಡ್ತಾ ಇದಾರೆ. ಸೊ ಈ ತರ ಬರೋದು ನಾಟಿ ಕೋಳಿ ಅಂತ ಅನ್ಕೋಬಿಡಿ. ಸೊ ಈ ಕಲರ್ನು ಇದು ಬ್ರೀಡ್ ಯಾವ್ದು ವ್ಯಾಕ್ಯೂಮ್ ಏನೇನು ಹೇಳಿ ಸರ್? ವೆನ್ಕಾವ್ ಅಂತ ಬ್ರೀಡು. ಅದ್ರದ್ದು ಇದೇ ತರ ಸೇಮ್ ನಿಮ್ ನಾಟಿ ಕೋಳಿ ಮೊಟ್ಟೆ ಯಾವ ತರ ಇದೆ ಅದೇ ತರ ಕಲರ್ ಕಾಣುತ್ತೆ. ಓಕೆ, ಸೊ ನಾನು ಈಗ ನೋಡ್ತಿರೋದು ಹೆಂಗಂದ್ರೆ ಇಷ್ಟು ಕೋಳಿಗಳಿದೆಯಲ್ಲ, ಇದು ಮ್ಯಾನೇಜ್ಮೆಂಟ್ ಇಂದ ಲೈಕ್ ಹೆಂಗಂದ್ರೆ ಸ್ಪೇಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದಕ್ಕೆ ಈ ತರ ಇದ್ರೇ ಅಂತ ಏನಾದ್ರು ಡಿಸೈಡ್ ಆಗಿರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ಅದ್ರ ಬಿಹೇವಿಯರ್ ಚೇಂಜ್ ಆಗೋದಿಲ್ವಾ? ಲೈಕ್ ಒಟ್ಟಿಗೆ ಇಷ್ಟೊಂದು ಇರ್ಬೇಕಾದ್ರೆ ಯಾವ ತರ? ಅದು ಸ್ಕ್ವೇರ್ ಫೀಟ್ ಲೆಕ್ಕ ಇರುತ್ತೆ ಸರ್. ಈ ಒಂದು ಬಾಕ್ಸ್, ಈ ಬಾಕ್ಸಿಗೆ ಈಗ ಈ ಸ್ಕ್ವೇರ್ ಫೀಟ್ಗೆ ಲೆಕ್ಕ ಇದು. ಈ ಬಾಕ್ಸಿಗೆ 2 ಬರಬೇಕು, ಇದಕ್ಕೆ 3 ಹಾಕಕ್ಕಾಗಲ್ಲ. ಅವಾಗ ಅದಕ್ಕೆ ಕಂಜೆಸ್ಟೆಡ್ ಆದಾಗ ಸ್ವಲ್ಪ ಅಂದ್ರೆ ಅಗ್ರೆಸಿವ್ ಆಗಕ್ಕೆ ಶುರು ಆಗುತ್ತೆ. ಹೌದೌದು, 2 ಕೋಳಿಗೆ ಇದು ಮಾಮೂಲಿ ಇದನ್ನು. ಸೊ ಅದಕ್ಕೆ ಇದು ಫುಲ್ ಶಾಂತವಾಗಿದೆ. ಆಲ್ಮೋಸ್ಟ್ ಲೈಕ್ ನಾವು ಓಡಾಡ್ಬೇಕಾದ್ರೆ ಸ್ವಲ್ಪ ಕಿರ್ಚಾಡೋದು ಬಿಟ್ರೆ, ಇಲ್ಲಾಂದ್ರೆ ಆಲ್ಮೋಸ್ಟ್ ಸೈಲೆಂಟ್ ಆಗಿರುತ್ತೆ, ಎಲ್ಲ ಆರಾಮಾಗಿ ಕೂತಿದೆ. ನಾನು ಅದೇ ಯೋಚನೆ ಮಾಡ್ತಿದ್ದೆ, ಲೈಕ್ ಫಾರ್ ಎಕ್ಸಾಂಪಲ್ ಜಾಸ್ತಿ ಇದ್ರೆ ಅದು ಯೂಶಲಿ ನಾಯಿ ಕೂಡ ಹಾಕಿದಾಗ ನಾವು ಮನೇಲಿ ಏನು ಮಾಡ್ತೀವಿ, ಅದು ಸ್ವಲ್ಪ ಅಗ್ರೆಸಿವ್ ಆಗುತ್ತೆ ಅಂತ ಹೇಳ್ತಾರಲ್ಲ. ಸೊ ಅದಕ್ಕೆ ಕೇಳೋಣ ಅಂತ ಅನ್ಕೊಂಡಿದ್ದೆ. ಲೈಕ್ ಆ ಸ್ಪೇಸ್ ಅದ್ರೊಳಗಿದ್ರೆ ಅದು ಆರಾಮಾಗಿರುತ್ತೆ. ಸ್ಕ್ವೇರ್ ಫೀಟ್ ಲೆಕ್ಕ ಸ್ಪೇಸ್ ಇದೆ, ಅದಾಗ ಮಾತ್ರ 2 ಕೋಳಿ ಹಾಕಬಹುದು, ಅದು ಆರಾಮಾಗಿರುತ್ತೆ, ಅದಕ್ಕೇನು ಟೆನ್ಷನ್ ಇಲ್ಲ. ಸೊ ಈಗ ಎನ್ವಿರಾನ್ಮೆಂಟ್ ಚೇಂಜ್ ಆಗ್ತಿರ್ಬೇಕಾದ್ರೆ ಸೊ ಇದ್ರ ಬಿಹೇವಿಯರ್ ಚೇಂಜ್ ಆಗುತ್ತಾ? ಲೈಕ್ ತುಂಬ ಕಡೆ ಕೇಳ್ಬಿಡ್ತೀವಿ, ಲೈಕ್ ಸಡನ್ ಆಗಿ ಕೋಳಿ ಇರೋದೇ ಇಲ್ಲ, ಎಲ್ಲ ಇಡೀ ಪೌಲ್ಟ್ರಿನೇ ಸ್ವಲ್ಪ ಇದಾಗೋಗ್ಬಿಡುತ್ತೆ, ಲೈಕ್ ಡೆತ್ ಆಗಕ್ಕೆ ಶುರು ಆಗುತ್ತೆ. ಸೊ ಅದು ಯಾವ ಕಾರಣಕ್ಕೆ ಯೂಶಲಿ ಆಗುತ್ತೆ? ನೀವು ಅದನ್ನ ಯಾವ ತರ ಮೆಜರ್ಸ್ ತಗೊಂಡು ಅದ್ರ ಬಗ್ಗೆ ಕಾಳಜಿ ತಗೊಂತೀರಾ? ಸರ್, ಕಾಳಜಿ ಅಂತಂದ್ರೆ ನಾವೇನು ಮಾಡ್ತೀವಿ, ನಾವು ಡೈಲಿ ಅಬ್ಸರ್ವೇಷನ್ ಮಾಡ್ತಾ ಇರ್ತೀವಿ, ಎಲ್ಲ ರೌಂಡ್ ಮಾಡ್ತಾ ಇರ್ತೀವಿ, ಪ್ರತಿ ಬಾಕ್ಸ್ ಚೆಕ್ ಮಾಡ್ತಾ ಇರ್ತೀವಿ. ಆ ಕೋಳಿ ಇಲ್ಲಿ ಫೀಡ್ ತಿಂದಿಲ್ಲ, ಏನ್ ರೀಸನ್? ಇಲ್ಲ ಮೋಸ್ಟ್ಲಿ ನೀರ್ ಬರಲ್ವಾ, ಇಲ್ಲ ಏನೋ ಬಂದಾಗಿರುತ್ತೋ, ನಾವು ಇದು ಮಾಡ್ತೀವಿ, ಟಚ್ ಮಾಡ್ತೀವಿ, ನೀರು ಬರ್ತಾ ಇದೆ, ಈ ತರ ನೀರು ಯಾವ್ದು ಬರ್ತಾ ಇಲ್ಲ, ಏನು ಮೊಟಾಲಿಟಿ ಆದ್ರೆ ಕೋಳಿ ಕಟ್ ಮಾಡಿ ನೋಡ್ತೀವಿ, ಒಳಗಡೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಏನಿದೆ. ಇದು ನಮಗೆ ಅದು ಗೊತ್ತಾಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಲ್ಯಾಬಿಗೆ ಕಳಿಸ್ತೀವಿ, ಲ್ಯಾಬ್ ಇಂದ ರಿಪೋರ್ಟ್ ಕೊಡ್ತಾರೆ. ತುಂಬಾ ವರ್ಷ ಕೆಲಸ ಮಾಡಿ ನೋಡಿರ್ತೀರಾ, ಲೈಕ್ ಇನ್ ಕೇಸ್ ಯಾವ್ದಾದ್ರು ಲೈಕ್ ಮೋಸ್ಟ್ ಆಫ್ ದ ಟೈಮ್ ಇನ್ಫೆಕ್ಷನ್ ಬಂತು ಅಂತ ಎಲ್ಲ ಕಡೆ ಬರುತ್ತೆ ಮಾತು. ಅವಾಗ ಎಂಟೈರ್ ಇದು ಶೆಡ್ ಅಂತನಾ ಯಾವ ತರ ಲೈಕ್ ಆ ತರ ಯಾರನ್ನ ಔಟರ್ಸ್ ಒಳಗಡೆ ಬಿಡೋದಿಲ್ಲ? ಸೊ ಅದು ಪಾಸಿಬಿಲಿಟೀಸ್ ಇರುತ್ತೆ ರಿಕವರಿ ಆಗೋದಕ್ಕೆ. ಹೌದು, ಅಂದ್ರೆ ಈ ಯಾವುದೇ ಕಾರಣಕ್ಕೂ ಸ್ಪ್ರೇ ಮಾಡ್ತಾ ಇರ್ತೀವಿ, ಡೈಲಿ ಸ್ಪ್ರೇ ಇರುತ್ತೆ. ಸೊ ಆ ತರ ಮೆಜರ್ಸ್ ತಗೊಂತಾ ಇದ್ರೆ ಲೈಕ್ ಇನ್ ಕೇಸ್ ಇನ್ಫೆಕ್ಷನ್ಸ್ ಆದ್ರೂ ಅದನ್ನ ನೀವು ರಿಕವರಿ ಮಾಡಬೇಕು. ಈಗ ನಾವು ನೋಡ್ತಾ ಇರ್ತೀವಿ, ಒಂದು ಕೋಳಿ ಆಕ್ಟಿವ್ ಆಗಿದೆ, ಅದು ಏನೋ ಒಂದಿದೆ, ಡಲ್ ಆಗಿದೆ, ಯಾಕಿದೆ, ಏನು ಪ್ರಾಬ್ಲಮ್ ಇದೆ, ಏನಾಯ್ತು? ಫಾಸ್ಟ್ ಸ್ಪ್ರೆಡಿಂಗ್ ಇರುತ್ತಾ ಅಥವಾ ಹೇಗೆ ಸರ್? ಕೆಲವು ವೈರಸ್ ಇನ್ಫೆಕ್ಷನ್ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಈಗ ಕೆಲವು ವೈರಸ್ಗಳು ಏನು ಮಾಡ್ತೇವೆ, 1 ನಿಮಿಷಕ್ಕೆ 500 ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಇರುತ್ತೆ ವೈರಸ್ಗಳು. ಸೊ ಅವಾಗ ಎಂಟೈರ್ ಇದನ್ನೇ ಫುಲ್ ಶೆಡ್ ಆವಾಗಲೇ ಆ ತರ ಆಗುತ್ತೆ, ಎಂಟೈರ್ ಶೆಡ್ ಫುಲ್ ಶೆಡ್ ಡೌನ್ ಮಾಡ್ಬಿಡ್ತೀವಿ. ಆ ತರ ಆಯ್ತು. ಒಟ್ಟು ಆಗ ಕೇರ್ ತಗೋತೀವಿ. ಓಕೆ, ಸ್ಪ್ರೇಗಳು ಮಾಡ್ತಾ ಇರ್ತೀವಿ, ಡಿಸ್ಇನ್ಫೆಕ್ಟ್ ಸ್ಪ್ರೇ ಆಗ್ತಾ ಇರ್ತಿದೆ, ಔಟರ್ ಇಂದ ಹೊರಗಡೆಯಿಂದ ಯಾರು ಒಳಗೆ ಬಿಡಲ್ಲ, ಅದರಿಂದ ಜವಾಬ್ದಾರಿಯಾಗಿ. ಇಷ್ಟು ತನಕ ನೀವು ನೋಡಿದ್ದು ವೆನ್ಕಾಬೋ 14 ಬ್ರೀಡಿಂಗ್ ಯಾವ ತರ ನಡೆಯುತ್ತೆ ಅಂತ. ವೀಕ್ 22 ಇಂದ ವೀಕ್ 67 ತನಕ ಎಗ್ ಸಹ ಕೊಡುತ್ತೆ. ನಂತರ ಈ ಕೋಳಿನೂ ಸಹ ತುಂಬ ಜನ ತಿಂತಾರೆ. ಇಲ್ಲಿ ಎಗ್ ಕೊಟ್ಟಿರೋದನ್ನ ಹ್ಯಾಚ್ ಮಾಡಿ ಬಾಯ್ಲರ್ ಫಾರ್ಮ್ಸ್ಗಳಿಗೆ ಕೊಟ್ಟಿರ್ತಾರೆ. ಅಲ್ಲಿ ಬೆಳೆಸಿದಂಥ ಕೋಳಿ ನೀವು SR ಡೈಲಿ ನ್ಯೂಟ್ರಿಷನ್ಸಲ್ಲಿ ನೀವು ರೆಗ್ಯುಲರ್ ಆಗಿ ತಿಂತೀರಾ. ಆ ಕೋಳಿನ ಆಲ್ಮೋಸ್ಟ್ ಲೈಕ್ 45 ಡೇಸ್ ತನಕ ಬ್ರೀಡ್ ಮಾಡಿರ್ತಾರೆ, ಅದಕ್ಕೆ ಆ ಟೆಂಡರ್ನೆಸ್ ಇರುತ್ತೆ. ಸೊ ಕೊನೆಯದಾಗಿ ಒಂದು ಒಳ್ಳೆ ಕ್ವಾಲಿಟಿ ಮೀಟ್ ಕಮ್ಮಿ ಪ್ರೈಸಲ್ಲಿ ಸಿಗಬೇಕಂದ್ರೆ SR ಡೈಲಿ ನ್ಯೂಟ್ರಿಷನ್ಸಲ್ಲಿ ಹೋಗಿ ಚಿಕನ್ನ ಬೈ ಮಾಡಿ. ವಿಡಿಯೋ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ಇನ್ ಕೇಸ್ ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಬಂದಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಹಲವಾರು ವಿಷಯದ ಬಗ್ಗೆ, ಊಟದ ಬಗ್ಗೆ ವಿಡಿಯೋಸು ಇದರಲ್ಲಿ ಬರ್ತಾನೆ ಇರುತ್ತೆ.